Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಲವ ಲಕ್ಷ್ಮಿ ಹ್ಯಾಂಡ್ಲೂಮ್ಸ್ ಅವರ ಸ್ಯಾರಿ ಕಲೆಕ್ಷನ್ಸ್ ಬಂದು ನೋಡೋಣ ಫ್ರೆಂಡ್ಸ್. ಈ ಶಾಪ್ ಅನ್ನೋದು ಆಂಧ್ರ ಪ್ರದೇಶಲ್ಲಿ ಬರುತ್ತೆ. ಇವರು ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಗಿರುತ್ತೆ ಫ್ರೆಂಡ್ಸ್. ಓನ್ಲಿ ಟಿಶ್ಯೂ ಬೇಸ್ಡ್ ಸ್ಯಾರೀಸ್, ಅದೇ ಮಾದರಿ ಬನಾರಸಿ ಸ್ಯಾರಿ, ಸಿಲ್ಕ್ ಸ್ಯಾರಿ ಪ್ಯಾಟರ್ನಲ್ಲಿ ನಿಮಗೆ ಪ್ಯೂರ್ ಬೇಕಂದರೆ ಪ್ಯೂರಲ್ಲಿ ಸಿಗುತ್ತೆ. ಆ್ಯಂಡ್ ಸೆಮಿ ಸಿಲ್ಕ್ ಸ್ಯಾರೀಸ್ ಬೇಕು ಅಂದರೆ ಕೂಡ ಇವ್ರ ಹತ್ರ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ವೆರೈಟಿ ಸ್ಯಾರೀಸು ಸಿಗುತ್ತೆ. ಜಸ್ಟ್ 500 ರುಪೀಸಿಂದ ಇವ್ರ ಹತ್ರ ಸ್ಯಾರಿ ಕಲೆಕ್ಷನ್ಸ್ ಬಂದು ಅವೈಲಬಲ್ ಇದೆ ಫ್ರೆಂಡ್. ಡಿಫ್ರೆಂಟ್ ವೆರೈಟೀಸಲ್ಲಿ ಸ್ಯಾರೀಸ್ ಅನ್ನೋದು ಸಿಗುತ್ತೆ. ಸೊ ರೀಸೆಲ್ಲರ್ಸ್ ಯಾರಾದರೂ ಇದ್ದರೆ ಜಾಯಿನ್ ಆಗ್ಬೋದು. ಹೋಲ್ಸೇಲ್ ಪರ್ಪಸ್ಗೆ ಬೇಕು ಅಂದರೆ ಕೂಡ ನೀವು ಇವ್ರ ಹತ್ರ ಪರ್ಚೇಸ್ ಮಾಡ್ಕೋಬೋದು. ಸಿಂಗಲ್ ಸ್ಯಾರಿನೂ ಕೊರಿಯರ್ ಮಾಡ್ತಾರೆ ಫ್ರೆಂಡ್ಸ್. ಓನ್ಲಿ ನಾನು ಜಸ್ಟ್ ಸ್ಯಾಂಪಲ್ ಪೀಸಸ್ ಮಾತ್ರ ವೀಡಿಯೋನಲ್ಲಿ ತೋರಿಸಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಪ್ರೈಸ್ ವೈಸ್ ಕೂಡ ತುಂಬ ರೀಸನಬಲ್ ಕೈ ಕೊಡ್ತಾ ಇದ್ದಾರೆ. ಸೊ ಯಾರಾದರೂ ಜಾಯಿನ್ ಆಗಬೇಕು, ಬಿಸ್ನೆಸ್ ಮಾಡಬೇಕು ಅಂದರೆ ಕೂಡ ವಾಟ್ಸಪ್ಪಲ್ಲಿ ಜಾಯಿನ್ ಆಗ್ಬೋದು. ಇಲ್ಲ ಓನ್ ಯೂಸ್ಗೆ ತಗೋಬೇಕು ಅಂದರೆ ಕೂಡ ನೀವು ಗ್ರೂಪಲ್ಲಿ ಜಾಯಿನ್ ಆದರೆ ರೆಗ್ಯುಲರ್ ಅಪ್ಡೇಟ್ ಅನ್ನೋದು ಡೈಲಿ ಕೊಡ್ತಾ ಇರ್ತಾರೆ. ವಿತ್ ಪ್ರೈಸಸ್ ಎಲ್ಲ ಕೂಡ ಮೆನ್ಷನ್ ಮಾಡಿರ್ತಾರೆ. ನಿಮಗೆ ಯಾವ ಥರ ಸ್ಯಾರೀಸ್ ಬೇಕೋ ಆ ಥರ ಸ್ಯಾರೀಸ್ ಅನ್ನೋದು ನೀವು ಪರ್ಚೇಸ್ ಮಾಡ್ಕೋಬೋದು. ಶಾಪ್ ಲೊಕೇಶನ್ ಆ್ಯಂಡ್ ಡೀಟೇಲ್ಸ್ ಎಲ್ಲ ಕೂಡ ಕೊಟ್ಟಿರ್ತೀನಿ. ನೀವು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ ಕೂಡ ಇವ್ರ ಹತ್ರ ಪರ್ಚೇಸ್ ಮಾಡ್ಕೋಬೋದು. ಸೊ ವಿಡಿಯೋನ ಸ್ಟಾರ್ಟಿಂಗಿಂದ ಅಪ್ ಟು ಎಂಡಿಂಗ್ವರೆಗೂ ನೋಡಿ, ಆವಾಗಲೇ ನಿಮಗೆ ಕಲೆಕ್ಷನ್ಸ್ ಅರ್ಥ ಆಗುತ್ತೆ. ಇವಾಗ ನಾವು ನೋಡ್ತಾ ಇರೋದು ಸಾಫ್ಟ್ ಆ್ಯಂಡ್ ಪ್ಯೂರ್ ಟಸರ್ ಸಿಲ್ಕ್ ಅಂತ ಹೇಳ್ತಾರೆ. ಸಿಲ್ವರ್ ಬೇಸ್ರಲ್ಲಿ ಬರುತ್ತೆ. ಜಸ್ಟ್ 750 ರುಪೀಸ್. ಇವ್ರ ಹತ್ರ 500 ರುಪೀಸಿಂದನೇ ಸ್ಟಾರ್ಟಿಂಗ್ ಸ್ಯಾರೀಸ್ ಅನ್ನೋದು ಸಿಗುತ್ತೆ. ನಿಜವಾಗ್ಲೂ ತುಂಬಾ ಡಿಫ್ರೆಂಟ್ ಆಗಿದೆ. ಬ್ಲೌಸ್ ಅನ್ನೋದು ರನ್ನಿಂಗ್ ಬ್ಲೌಸ್ ಬರುತ್ತೆ. ಪಕ್ಕಾ ಮೀಟರ್ ಎಲ್ಲ ಕೂಡ ಇರುತ್ತೆ. ಸೊ ಇದರಲ್ಲಿ ಬರೋದು ಓನ್ಲಿ ಗೋಲ್ಡ್ ಆ್ಯಂಡ್ ಸಿಲ್ವರ್ ಕಾಂಬಿನೇಷನ್ ಮಾತ್ರನೇ ಟಿಶ್ಯೂ ಸ್ಯಾರೀಸ್ ಅನ್ನೋದು ಬರುತ್ತೆ. ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಅಂತ ಹೇಳ್ತಾರೆ. ಸೊ ಈ ಥರ ಸ್ಯಾರೀಸ್ ಎಲ್ಲ ಮಿಸ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ಚೆನ್ನಾಗಿದೆ. ಸೊ ನೀವಿವಾಗ ನೋಡ್ತಾ ಇದ್ದೀರಾ ಸಿಲ್ವರ್ ಬಾರ್ಡರ್ ವಿತ್ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಸಿಲ್ವರ್ ಬುಟಾಸ್ ಬಂದಿದೆ. ಪ್ಯೂರ್ ಕಾಟನ್ ಸ್ಯಾರೀಸ್ ಆ್ಯಂಡ್ ಆಲ್ ಓವರ್ ಸ್ಯಾರೀಸಲ್ಲಿ ಡಾಲರ್ ಟೈಪ್ ಬುಟಾಸ್ ಅನ್ನೋದು ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಬಾರ್ಡರ್ ಅಂತೂ ತುಂಬ ನೀಟಾಗಿ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ರನ್ನಿಂಗ್ ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ವೆರೈಟಿ ನೀವು ನೋಡ್ತಾ ಇದ್ದೀರಾ, ಬ್ಯೂಟಿಫುಲ್ ಕಲೆಕ್ಷನ್ ಅಂತ ಹೇಳ್ಬೋದು. ಟಿಶ್ಯೂ ಸ್ಯಾರಿ ಆಲ್ ಓವರ್ ಡಿಸೈನ್ ಸ್ಯಾರಿನಲ್ಲಿ ಕೊಟ್ಟಿದ್ದಾರೆ. ವಿತ್ ಬ್ಯೂಟಿಫುಲ್ ಕಂಚಿ ಬಾರ್ಡರ್ ಅನ್ನೋದು ಬಂದಿದೆ. ಸ್ಯಾರಿ 2 ಸೈಡ್ಸೂ ಕಂಚಿ ಬಾರ್ಡರ್ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಯಾರಿ ಪೂರ ಕೂಡ ಮಲ್ಟಿ ಕಲರ್ ಪ್ಯಾಟರ್ನಲ್ಲಿ ನಿಮಗೆ ವಿವಿಂಗ್ಸ್ ಅನ್ನೋದು ಕೊಟ್ಟಿದ್ದಾರೆ. ಸೊ ಕ್ವಾಲಿಟಿ ಅನ್ನೋದು ತುಂಬಾ ಚೆನ್ನಾಗಿದೆ. ಪ್ರೈಸ್ ವೈಸ್ ಕೂಡ ತುಂಬ ರೀಸನಬಲ್ ಪ್ರೈಸ್ ಇದೆ. 1150 ರುಪೀಸ್ ಬರುತ್ತೆ. ಫ್ಲಶ್ ಶಿಪ್ಪಿಂಗ್ ಕಂಪಲ್ಸರಿ ಇರುತ್ತೆ ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟ್ ವೆರೈಟಿ ನೀವು ನೋಡ್ತಾ ಇದ್ದೀರಾ, ಡಾರ್ಕ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಸ್ಯಾರಿ. ಸೊ ಇದು ಬಂದು ಪ್ಯೂರ್ ಸಾಫ್ಟ್ ಆರ್ಗನ್ಸಾ ಸ್ಯಾರಿ. ಆಲ್ ಓವರ್ ಸ್ಯಾರಿನಲ್ಲಿ ವಿತ್ ಗೋಲ್ಡನ್ ಬುಟ್ಟಾಸ್ ಬಂದಿದೆ. ವಿತ್ ಬಾರ್ಡರ್ ಅವೈಲಬಲ್ ಇದೆ ಸ್ಯಾರೀಸ್ಗೆ. ಸೊ ಗೋಲ್ಡನ್ ಬಾರ್ಡರ್ ತುಂಬ ನೀಟಾಗಿ ಕೊಟ್ಟಿದ್ದಾರೆ. ಸ್ಯಾರಿ ಅನ್ನೋದು ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಪ್ರೈಸ್ ಬಂದು ಜಸ್ಟ್ 1299 ರುಪೀಸ್. ಇದರಲ್ಲಿ ನಿಮಗೆ ಕಲರ್ ಆಪ್ಷನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಸಿಗುತ್ತೆ. ಜಸ್ಟ್ ನಾನು ಓನ್ಲಿ ಸ್ಯಾಂಪಲ್ ಪೀಸ್ ಮಾತ್ರ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಎಷ್ಟು ಲುಕ್ ಇದೆ ನೋಡಿ. ಇದೆಲ್ಲ ಕೂಡ ಯುಗಾದಿ ಕಲೆಕ್ಷನ್ಸ್, ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಾವು ನೋಡ್ತಾ ಇರೋದು ನೆಕ್ಸ್ಟ್ ವೆರೈಟಿ ಆಫ್ ಸ್ಯಾರಿ, ಚಂದರಿ ಕುಪ್ಪಡಂ ಕಂಚಿ ಬಾರ್ಡರ್ ಸ್ಯಾರಿ. ಸೊ ಆಲ್ ಓವರ್ ಸ್ಯಾರಿನಲ್ಲಿ ಚೆಕ್ಸ್ ಡಿಸೈನ್ಸ್ ಅನ್ನೋದು ಕೊಟ್ಟಿದ್ದಾರೆ. ಸೊ ಈ ಥರ ಸ್ಯಾರೀಸ್ ಎಲ್ಲ ಕೂಡ ಹೋಲ್ಡ್ ಇಸ್ ಗೋಲ್ಡ್ ಅಂತ ಹೇಳ್ಬೋದು. ಬಿಗ್ ಬಾರ್ಡರ್ ಬಂದು ಕೆಳಗಡೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ 12 ಇಂಚಸ್ ಬಾರ್ಡರ್ ಅನ್ನೋದು ಬರುತ್ತೆ. ಡಿಫ್ರೆಂಟ್ ಆಗಿದೆ. ನಿಮಗೆ ಇದರಲ್ಲಿ ಕಲರ್ ಆಪ್ಷನ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ. ಜಸ್ಟ್ 1599 ರುಪೀಸ್ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ಗೂ ಶಿಪ್ಪಿಂಗ್ ಬರುತ್ತೆ. ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಎಲ್ಲ ಕೂಡ ತೋರಿಸಿದ್ದಾರೆ. ಸೊ ಈ ಥರ ನಿಮಗೆ ಕಲರ್ ಕಾಂಬಿನೇಷನ್ಸ್ ಅನ್ನೋದು ಸೆಟ್ ವೈಸ್ ಬರುತ್ತೆ. ಯಾರಾದರೂ ಹೋಲ್ಸೇಲ್ ಪರ್ಪಸ್ಗೆ ಬೇಕು ಅಂದರೆ ಕೂಡ ನೀವು ಇವ್ರ ಹತ್ರ ಪರ್ಚೇಸ್ ಮಾಡ್ಕೋಬೋದು. ಸೊ ಈ ವೆರೈಟಿನಲ್ಲಿ ಇಷ್ಟೇ ಪೀಸಸ್ ತಗೋಬೇಕಂತ ಏನು ರೂಲ್ಸ್ ಇಲ್ಲ ಫ್ರೆಂಡ್ಸ್. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಪರ್ಚೇಸ್ ಮಾಡ್ಕೋಬೋದು. ಯಾರಾದರೂ ಸಿಂಗಲ್ ಸ್ಯಾರಿ ಬೇಕು ಅಂದರೆ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ ಕಾಂಬಿನೇಷನ್ಸ್ ಎಲ್ಲ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ, ಕಲರ್ಫುಲ್ ಆಗಿದೆ. ಸ್ಯಾರೀಸ್ ಎಲ್ಲ ಕೂಡ ಪ್ರೈಸ್ ವೈಸ್ ಕೂಡ ತುಂಬ ರೀಸನಬಲ್ ಪ್ರೈಸ್ ಇದೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಇದ್ದೀವಿ, ಆಲ್ಮೋಸ್ಟ್ ಇದು ಕೂಡ ರೆಡ್ ವಿತ್ ಗ್ರೀನ್ ಕಲರ್ ಕಾಂಬಿನೇಷನು. ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ ಗೋಲ್ಡ್ ವಿತ್ ಸಿಲ್ವರ್ ಬುಟಾಸ್ ಅನ್ನೋದು ಕೊಟ್ಟಿದ್ದಾರೆ ವಿತ್ ಚೆಕ್ ಡಿಸೈನಲ್ಲಿ. ಸ್ಯಾರಿ ತುಂಬ ನೀಟಾಗಿದೆ. ಕಂಚಿ ಬಾರ್ಡರ್ ಅನ್ನೋದು ಬಂದಿದೆ. ಸೊ ಇದು ಬಂದು ಚಂದರಿ ಕುಪ್ಪಡಂ ಮೋತಿ ಚೆಕ್ಸ್ ಅಂತ ಹೇಳ್ತಾರೆ. ವಿತ್ ಬುಟ್ಟ ಸ್ಯಾರೀಸು. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಫ್ರೆಂಡ್. ಜಸ್ಟ್ 1699 ರುಪೀಸ್. ಇದರಲ್ಲಿ ಕೂಡ ಆಲ್ಮೋಸ್ಟ್ ನಿಮಗೆ 8 to 10 ಕಲರ್ ಕಾಂಬಿನೇಷನ್ಸ್ ಬಂದು ಅವೈಲಬಿಲಿಟಿ ಇದೆ. ಬೇರೆ ಡಿಸೈನ್ಸ್ ಬೇಕು ಅಂದರೆ ಕೂಡ ಈ ಪರ್ಟಿಕ್ಯುಲರ್ ಡಿಸೈನಲ್ಲಿ ನಿಮಗೆ ಸಿಗುತ್ತೆ. ಸೊ ಇಂಥ ಸ್ಯಾರೀಸ್ ಎಲ್ಲ ಮಿಸ್ ಮಾಡೋಕ್ಕೆ ಹೋಗಬೇಡಿ. ರೀಸೆಲ್ಲರ್ಸ್ ಯಾರಾದರೂ ಇದ್ದರೆ ಕೂಡ ಗ್ರೂಪಲ್ಲಿ ಜಾಯಿನ್ ಆಗ್ಬೋದು. ನಿಮಗೆ ಕೂಡ ಹೆಲ್ಪ್ ಮಾಡ್ತಾರೆ.
ನೆಕ್ಸ್ಟ್ ವೆರೈಟಿ ಸಾರಿ ಬಿಗ್ ಬಾರ್ಡರ್, ಕಂಪ್ಲೀಟ್ ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ. ಒಂಥರ ಡಿಜಿಟಲ್ ಪ್ರಿಂಟೆಡ್ ಟೈಪ್ ಅನ್ನೋದು ಬಂದಿದೆ ಸಾರಿನಲ್ಲಿ ಕೂಡ. ಸೊ ಇದು ಬಂದು ತ್ರಿಪುರಾ ಸಿಲ್ಕ್ ಅಂತ ಹೇಳ್ತಾರೆ. ಪ್ರಿಂಟ್ ಎಲ್ಲ ಕೂಡ 3D ಪ್ರಿಂಟ್ ಬರುತ್ತೆ ಫ್ರೆಂಡ್ಸ್. ರಿಯಲ್ 3D ಪ್ರಿಂಟ್ ಯಾವ ಥರ ಇರುತ್ತೋ ಅದೇ ಥರ ಬರುತ್ತೆ. ಬ್ಲೌಸ್ ಅಂಡ್ ಪಲ್ಲು ಎಲ್ಲ ಕೂಡ ಕಾಂಟ್ರಾಸ್ಟ್ ಬೇಸ್ಡಲ್ಲಿ ಕೊಟ್ಟಿರ್ತಾರೆ. ಪ್ರೈಸ್ ಬಂದು ಜಸ್ಟ್ 1050 ರುಪೀಸ್ ಇದೆ. ನೀವು ರಿಟೇಲ್ ಶಾಪಲ್ಲೆಲ್ಲ ಪರ್ಚೇಸ್ ಮಾಡ್ಕೋಬೇಕು ಅಂದರೆ 1800 1900 ಥರ ಇರುತ್ತೆ. ಸೊ ಇವ್ರ ಹತ್ರ ಜಸ್ಟ್ 1050 ರುಪೀಸ್ ಸಿಂಗಲ್ ಸಾರಿ ಶಿಪ್ಮೆಂಟ್ ಮಾಡ್ತಾರೆ. ಆ್ಯಂಡ್ ಸಿಂಗಲ್ ಸಾರಿ ಪರ್ಚೇಸ್ ಮಾಡ್ಕೊಂಡ್ರೆ, ನೀವು ಎಷ್ಟು ಸಾರಿ ಪರ್ಚೇಸ್ ಮಾಡ್ಕೊಂಡ್ರೆ ಕೂಡ ಡೆಲಿವರಿ ಚಾರ್ಜಸ್ ಅನ್ನೋದು ಕಂಪಲ್ಸರಿ ಎಕ್ಸ್ಟ್ರಾ ಇರುತ್ತೆ. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಪ್ಯೂರ್ ತ್ರಿಪುರಾ ಸಿಲ್ಕ್ ಪ್ರಿಂಟೆಡ್ ಸಾರೀಸು. ಡಿಫ್ರೆಂಟ್ ಆಗಿದೆ. ಈ ಸಾರಿ ಅಂತೂ ಲೈಟ್ ವೆಯ್ಟ್ ಇರುತ್ತೆ. ಸಾರಿ ನಿಜವಾಗ್ಲೂ ತುಂಬಾ ಲೈಟ್ ವೆಯ್ಟ್ ಇರುತ್ತೆ. ಪ್ರೈಸ್ ಜಸ್ಟ್ 999 ಬರುತ್ತೆ ಫ್ರೆಂಡ್ಸ್. 1000 ರುಪೀಸ್ ಎಕ್ಸಾಕ್ಟಾಗಿ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಸೊ ಇದರಲ್ಲಿ ಕಲರ್ ಆಪ್ಷನ್ ಇರುತ್ತೆ. ಸೊ ಡಬಲ್ ಶೇಡಲ್ಲಿದೆ ನೋಡಿ, ಕಲರ್ ಎಲ್ಲ ಕೂಡ ಡಿಫ್ರೆಂಟ್ ಆಗಿದೆ. ಈ ಥರ ಸಾರೀಸ್ ಎಲ್ಲ ಮಿಸ್ ಮಾಡೋಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನಲ್. ಬಾಯ್.